bit it goes a bit cascading. In the next 60 meters, we are expecting it to be overhanging. So overhanging is where we can. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಾವು ಇವತ್ತು ಒಬ್ಬನೇ ಬರಲ್ಲ, ಸ್ವಂತಿಗೆ ನಮ್ಮ ಟೀಮ್ ಹೈ ವಾಕ್ಸ್ ಅವ್ರ ಸ್ವಂತಿಗೆ ಬಂದಿದೆ. ಸೊ ನಾವು 4-5 ಜನ ಸೇರಿ ಗೇರ್ಸೋಪ ಹತ್ರ ಬಂದಿದ್ರಿ. ಜಸ್ಟ್ ಒಂದು ಅಲ್ಟಿಮೇಟ್ ಆಗಿರೋ ವಾಟರ್ಫಾಲ್, ಅದಕ್ಕೆ ಏನು ಹೆಸರು ಏನಿಲ್ಲ. ಹೌದು, ಸೊ ನಾರ್ಮಲ್ ಹಿಡನ್ ವಾಟರ್ಫಾಲ್ ಅಂತ ಹೇಳ್ಬೋದು. ತುಂಬಾ ನೋಡಿದ್ದಾರೆ, ಹೆಸರು ಏನಿಲ್ಲ. ಆ ಒಂದು ಬ್ಯೂಟಿಫುಲ್ ವಾಟರ್ಫಾಲ್ನ ಇವತ್ತು ನಾವು 8 ಜನ ಸೇರಿ ನಿಮಗೆ ತೋರಿಸ್ತೇವೆ ಹೆಂಗಿದೆ ಅಂತ. ಸೊ ಗಾಡಿ ಪಾರ್ಕ್ ಮಾಡಾಯಿತು, ಈಗ ವಾಟರ್ಫಾಲ್ ಹೋಗೋದು ಬಾಕಿ. ಈಗ ನೋಡಿ, ನಾವು ಟ್ರಕ್ ಸ್ಟಾರ್ಟ್ ಮಾಡಿದ್ವಿ ಈಗ. ಸೊ 2 ವಿಡಿಯೋಗ್ರಾಫರ್ಸ್ ಇದ್ದಾರೆ ಇಲ್ಲಿ. ಆವಾನಿದ್ದ ಇಳಿಯೋದು ಮಾತ್ರ ನೋಡ್ರಿ, ಸಿಕ್ಕಾಪಟ್ಟೆ ಡೌನ್. ಇಳಿಯೋದು ನೋಡ್ತಾ ಇದ್ರೆ ಬರಬೇಕಿದ್ರೆ ಪಕ್ಕ ರಾಡಿ ಆಗ್ತದೆ, ಬರಬೇಕಿದ್ರೆ ಅದ್ರದ್ದು ಆನಂದಿ ಡೌನ್. ಒಂದು ಹಿಂಗೆ ಕೆಳಗೆ ನೋಡ್ರಿ, ಇಲ್ಲಿ ಅಮ್ಮ ಒಂದು 50 ಡಿಗ್ರಿ ಇಳಿತು ಹೋಗ್ಬಿಡೋದು. ಬರಬೇಕಿದ್ರೆ ಪೂರ ಘಟ್ಟ ಪಕ್ಕ ರಾಡಿ ಮಾಡ್ತದೆ, ಎಲ್ರಿಗೂ ಬಿಡೋದಿಲ್ಲ ಅದು. ನಾ ಹೇಳಿದ್ನಲ್ಲ ಬ್ಯೂಟಿಫುಲ್ ಪ್ಲೇಸ್ ಅಂತೇಳಿ. ಇಲ್ಲಿ ನೋಡ್ರಿ, ಎಂತ ಮಸ್ತ್ ಪ್ಲೇಸ್ ಅಂದ್ರೆ ಒಂದ್ರಲ್ಲಿ ಕುತ್ಕೋಬೇಕೀಗ ಅನಿಸ್ತು ಉಂಟು, ಅಷ್ಟು ಮಸ್ತ್ ಉಂಟು. ಈಗ ಹತ್ರ ಬರುವ ಹೆಂಗಾಗ್ತದೆ ನೋಡೇ ಬಿಡುವ. ನಾವು ನೋಡ್ರಿ ಇಲ್ಲಿ ವಾಟರ್ ಫಾಲ್ಸ್ ಒಳಗಿದ್ರೆ ಇಲ್ಲಿ ಬಿಟ್ಔಟ್ ನೀರು ಮುಂದೆ ನಾವೇ ನಿಂತ್ಕೊಂಡ್ರೆ ನೋಡ್ರಿ, ಎಂತ ಜಬರ್ದಸ್ತ್ ಪ್ಲೇಸ್ ಅಂದ್ರೆ ನೋಡ್ರಿ ಇಲ್ಲಿ. ನಮ್ಮ ಒಂದು ಬ್ಯೂಟಿಫುಲ್ ವಾಟರ್ಫಾಲ್ ಟ್ರೆಕ್ಕಿಂಗ್ ಮುಗೀತು ಇವತ್ತು. ನೋಡಿ, ನೀವು ಬ್ಯಾಂಗ್ಳೂರಲ್ಲಿ ನೋಡ್ತಾ ಇರ್ತೀರ ಎಷ್ಟು ಸೂಪರ್ ಉಂಟು ವಾಟರ್ಫಾಲ್ ಅಂದ್ರೆ, ಸ್ವರ್ಗ. ಸೊ ನಮ್ಮ ಹೈ ವಾಕ್ಸ್ ಅಮರ್ ಹತ್ರ ಕೇಳುವ, ಈ ವಾಟರ್ಫಾಲ್ ಟ್ರೆಕ್ಕಿಂಗ್ ನಿಮ್ಗೆ ಯಾವ ತರ ಅನ್ಸಂತ ಅವ್ರ ಹತ್ರ ಕೇಳುವ. An amazing experience here with Guru and the team. You know, you can see the waterfall there cascading from about 50 feet. You know, it's not just that the waterfall is cascading from there. You find a different world when you go inside. There is a substantial cave. You can see the water cascading from 60 feet, going through your head and coming in an overwhelming speed. Amazing destiny. One should definitely experience here. One should come out, get inside the jungle, see, look around, feel the 50 different shades of green, and just live a life king size, just king size.